ಮಹಾರಾಷ್ಟ್ರದಲ್ಲಿ ಸತತವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ವೀಕ್ಷಣೆ ಮಾಡಲು ಬೆಳಗಾವಿ ಆಗಮಿಸಿದ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಬೆಳಗಾವಿ ಸಮರಾ ವಿಮಾನ ನಿಲ್ದಾಣದಲ್ಲಿ ಪ್ರವಾಹ ಕುರಿತಂತೆ ಮಾಧ್ಯಮದೊಂದಿಗೆ ಮಾತನಾಡಿದ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ. ಕೆಲವು ಜಿಲ್ಲೆಗಳಲ್ಲಿ ಅನೇಕ ಜಲಾಶಯಗಳು ತುಂಬಿ ತುಳುಕಿ ಸ್ವಲ್ಪ ಹಾನಿಯಾಗಿದೆ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚು ಹಾನಿಯಾಗಿರೋ ಪ್ರದೇಶಗಳಿಗೆ ಎಲ್ಲಿ ಸ್ಥಳಾಂತರ ಮಾಡಿಕೊಂಡು ಜನ ಬಂದಿದ್ದಾರೆ ಆ ಜನಗಳನ್ನ ಭೇಟಿ ಮಾಡಿ ಕೆಲವು ಹಳ್ಳಿಗಳು ಭೇಟಿ ಮಾಡಿ ಮಧ್ಯಮ ಸಾಯಂಕಾಲದ ನಂತರ ವಾಪಸ್ ಹೋಗ್ತಾ ಇದ್ದೇನೆ. ದೇವ್ರ ದಯೆಯಿಂದ ನಿನ್ನೆ ಇವತ್ತು ಮಳೆ ಕಡಿಮೆ ಆಗಿದೆ. ಸೊ ಇದೇ ರೀತಿ ಇನ್ನೊಂದು 3-4 ದಿವಸ ಮಳೆ ಕಡಿಮೆ ಆದರೆ ಎಲ್ಲ ಕಂಟ್ರೋಲ್ ಆಗುತ್ತೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ದೇವರು ಪ್ರಾರ್ಥನೆ ಮಾಡ್ತೇನೆ ಇನ್ನು ಕೆಲವು ದಿವಸ ಮಳೆ ನಿಂತು ಎಲ್ಲರೂ ನೆಮ್ಮದಿಯಿಂದ ಇರುವಂಥ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಕಡಿಮೆ ಇದೆ ಮಳೆ, ಮಹಾರಾಷ್ಟ್ರದಲ್ಲೂ ಮಳೆ ಕಡಿಮೆ ಆಗಿದೆ. ಅದೇ ಒಂದು ಗುಡ್ ಸೈನ್, ಅದೊಂದು ತೃಪ್ತಿ ಇರುವಂತದ್ದು. ಮಾಧ್ಯಮದಲ್ಲಿ ಎಲ್ಲವನ್ನ ನೋಡಿದ್ದೇನೆ, ಅದರ ವಾಸ್ತವಿಕ ಸ್ಥಿತಿಗತಿಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ ಸೂಕ್ತ ಕ್ರಮವನ್ನು ತಗೊಳ್ತೇನೆ. ಸಾಯಂಕಾಲ ಬರೋದ್ರೊಳಗೆ ಬಂದ ತಕ್ಷಣ ನಿಮಗೂ ಗೊತ್ತಾಗುತ್ತೆ, ಬಂದಾದ ಮೇಲೆ ಸೂಕ್ತ ತೀರ್ಮಾನ ತಗೊಂಡು. ಸ್ವಾಮೀಜಿಗಳು ಸಭೆ ಮಾಡ್ತಾ ಇದ್ದಾರೆ, ಒಂದು ಸಮಾವೇಶ ಮಾಡ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ಏನ್ ಹೇಳಾಗ್ತಾರೆ? ಅದೇನು ಯಾವುದೇ ಸ್ವಾಮಿಗಳ ಈ ತರ ಸಭೆ ಮಾಡುವಂತ ಅಗತ್ಯ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವ್ರ ಬಗ್ಗೆ, ಅಮಿತ್ ಶಾ ಬಗ್ಗೆ, ಮತ್ತೆ ನಡ್ಡಾ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬಗ್ಗೆ ನಮ್ಗೆ ವಿಶ್ವಾಸ ಇದೆ. ಹೇಳ್ರಿ ಸ್ವಲ್ಪ. ಸರ್, ದಲಿತ ಮುಖ್ಯಮಂತ್ರಿಗಳನ್ನ ಏನ್ ಮಾಡ್ತೀರಾ? ಯಾಕಂತಂದ್ರೆ ಇಲ್ಲಿವರೆಗೂ ಸಹ ಯಾರು ದಲಿತ ಮುಖ್ಯಮಂತ್ರಿಗಳಾಗಿಲ್ಲ ಕರ್ನಾಟಕದಲ್ಲಿ. ಆ ನಿಟ್ಟಿನಲ್ಲಿ ಏನ್ ಮಾಡ್ತೀರಿ? ಅದು ನಾನೆಲ್ಲ ಮಾಡುವಂತದ್ದು ಹೈಕಮಾಂಡು ಮೊದಲು ಏನ್ ತೀರ್ಮಾನ ತಗೊಂತಾರೆ ಇವತ್ತೊಂದು ಕಾದ್ ನೋಡ್ಬಿಟ್ಟು ಆಮೇಲೆ ನಿಮಗೆ ತಿಳಿಸ್ತೀನಿ.